ಹೌದು ಸರ್, ನಮಸ್ಕಾರ ಸರ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಇದೊಂದು ಮೆಟ್ಲಿಂಗ್ ರಸ್ತೆ, ಮೆಟ್ಲಿಂಗ್ ರಸ್ತೆ ಜೊತೆಗೆ ಕಬಿನಿ ಒಂದು ಕಾಲುವೆಗೆ ಸಂಬಂಧಪಟ್ಟಂಥ ಒಂದು ಕಾಲುವೆ ಹೇರಿ ಅಂತಲೇ ಹೇಳ್ಬೋದು ಇದನ್ನು. ಯಾಕಂದರೆ 1984 ಹಿಂದೆ ಈ ಒಂದು ಆಸ್ತಿಗಳು, ಈ ಒಂದು ನಾಲೆ ಏನಿದೆ ಇದಕ್ಕೆ ಅಕ್ವೈರ್ ಆಗಿರ್ತಕ್ಕಂಥದ್ದು. ಸರ್ ನಮಸ್ಕಾರ. ಸರ್ ನಮಸ್ತೆ ಸರ್. ಬಾಗ್ಲಿ ಗ್ರಾಮದ್ದು ಒಂದು ತತ್ಕಲ್ ಬೋರ್ಡ್ಗೆ ಅರ್ಜಿ ಕೊಟ್ಟಿದ್ದೆ ಗೊತ್ತಾ, ಇನ್ನು ಸುಮಾರು ಒಂದು 15 ದಿವಸ ಆಯಿತು. ಅಮೌಂಟ್ ಇಸ್ಕೊಂಡ್ರಿ, ಅದೇನು ಓಪನ್ ಆಯ್ತಲ್ಲ ಅಂತೇಳಿ ಹಾಕಿಟ್ಟಿರ್ತೀನಿ ಅಂತ ಹೇಳ್ಬಿಟ್ಟು. ಹೆಸರು ಪ್ರೇಮ ಅಂತ, ಆರ್ ಪ್ರೇಮ ಅಂತ. ಸರ್ ಈಗ ನಾನು ಹೇಳ್ತಕ್ಕಂಥ ಆಸ್ತಿ ಈ ಒಂದು ರಸ್ತೆಗೆ ಅಂಟ್ಕೊಂಡಂಗೆ ಇರ್ತಕ್ಕಂಥ ಒಂದು ಆಸ್ತಿ ಇದು ನೋಡಿ. ಇದೇ ಲ್ಯಾಂಡು, ಲ್ಯಾಂಡ್ ಅಂತೂ ಒಂದು ಸ್ಕ್ವೈರ್ ಆಗಿ ಒಳ್ಳೆ ಒಳ್ಳೆ ಬಾಕ್ಸ್ ಪೀಸ್ ಲ್ಯಾಂಡು. ಅಕ್ಕಪಕ್ಕ ಎಲ್ಲ ಈ ಕಬಿನಿ ವಾಟರ್ ಆಗುತ್ತೆ ಇದಕ್ಕೆ, ಈ ಒಂದು ಆಸ್ತಿಗಳಿಗೆ. ಜೊತೆಗೆ ಈ ಕಬಿನಿ ನೀರನ್ನೇ ಅವಲಂಬಿಸ್ಕೊಂಡಿರ್ತಕ್ಕಂಥವ್ರು ಮಾತ್ರ ಒಂದು ಕ್ರಾಪು ಭತ್ತ ಹಾಕಂತಾರೆ. ಅದು ಬಿಟ್ಟರೆ ಪಂಪ್ಸೆಟ್ ಇರ್ತಕ್ಕಂಥವ್ರು ಏನು ಮಾಡ್ತಾರೆ, ಒಂದು ನೋಡಿ ಈ ಥರ ಕಬ್ಬು ಹಾಕಂತಾರೆ, ಬಾಳೆ ಹಾಕ್ತಾರೆ, ಕೋಕೋನಟ್ಸ್ ಹಾಕಿದ್ದಾರೆ, ಅಡಕೆ ಹಾಕ್ತಾರೆ, ಅಲ್ಲಿ ನೋಡಿ ನೋಡಿ ಹೂವು ಹಾಕಿದ್ದಾರೆ ನೋಡಿ. ಅಂದರೆ ಹೂವು ಜಾಸ್ತಿ ಹಾಕಲ್ಲ, ಹೂವನ್ನ ಒಂದು 1/2 ಎಕರೆ ಹಂಗೆ ಹೂವು ಹಾಕಂತಾರೆ. ಅದು ಒಂದು ಒಳ್ಳೆ ರೇಟ್ ಬಂತು ಅಂದರೆ ಒಂದು 1/2 ಎಕರೆಗೆ ಒಂದು ವರ್ಷಕ್ಕೆ 1,00,000 ರೂಪಾಯಿ ಇನ್ಕಮ್ ಇರ್ತದೆ. ಏನಂದರೆ ಅರ್ಲಿಯರ್ ಆಗಿ ಎದ್ದು ಬೆಳಗ್ಗೆ 5 ಗಂಟೆಗೆ ಎದ್ದು ಒಂದು ಒಂದೂವರೆ ಗಂಟೆ ಟೈಮು ಸ್ವಲ್ಪ ವರ್ಕ್ ಹಿಡೀತದೆ, ಅದಷ್ಟು ಬಿಟ್ಟರೆ ಇನ್ನೇನಿಲ್ಲ ನೋಡಿ. ಇದೆಲ್ಲ ಆಪೋಸಿಟ್ ಲ್ಯಾಂಡು. ಈ ಒಂದು ರಸ್ತೆಗೆ ಅಂಟ್ಕೊಂಡಂಗೆ ಇರ್ತಕ್ಕಂಥ ನಾನು ಹೇಳ್ತಕ್ಕಂಥ ಒಂದು ಆಸ್ತಿ ಇದು. ಇದು ಒಂದು ಭಾಗ 30 ಕುಂಟೆ, ಇನ್ನು ಇಲ್ಲಿಂದ ಈ ಕಡೆ 2 ಭಾಗ 30 ಕುಂಟೆ. ಈ ಇಬ್ಬರದು ಅಣ್ಣ ತಮ್ಮದಿರದು, ಇದು ಒಟ್ಟು 2 ಎಕರೆ. 3 ಜನ ಅಣ್ಣ ತಮ್ಮದಿರು, ಅದರಲ್ಲಿ ಇಬ್ಬರದ್ದು ಆಗುತ್ತೆ, ಇನ್ನು ಒಂದು ಭಾಗ ಹಾಗೆ ಇರುತ್ತೆ. ಅಂದರೆ ಅವ್ರಿಗೆ ಸ್ವಲ್ಪ ಹಣಕಾಸಿನ ಅರ್ಜೆಂಟ್ ಇಲ್ಲ, ಹಾಗಾಗಿ ಇವ್ರು ಇಬ್ಬರದ್ದಾಗುತ್ತೆ ಅಷ್ಟೇ. ಈ ಒಂದು ರಸ್ತೆಗೆ ಭಾಳ ವಿಶಾಲವಾಗಿದೆ, 1, 2, 3 ಪಾತ್ ಇದೆ. ಉತ್ತರ ದಕ್ಷಿಣ ಅಭಿಮುಖವಾಗಿ ಈ ಒಂದು ರಸ್ತೆಗೆ ಇರ್ತಕ್ಕಂಥ ಒಂದು ಆಸ್ತಿ. ಲ್ಯಾಂಡ್ ಅಂತೂ ಫಸ್ಟ್ ಕ್ಲಾಸ್ ಆಗಿದೆ, ಒಂದು ಸ್ಕ್ವೈರ್ ಆಗಿ. ಇದು ತೀನರ್ಸಿಪುರದಿಂದ 12-13 ಆಗುತ್ತೆ ಒಂದು ಸ್ಪಾಟ್ಗೆ. ನಂಜನಗೂಡಿಂದ 20 ಆಗುತ್ತೆ. ನಂಜನಗೂಡು ಬಂದು ಎಲ್ಲ ರೆಕಾರ್ಡ್ಸ್ ಎಲ್ಲ ಹಲೇನೆ. ಸೊ ರಿಜಿಸ್ಟ್ರೇಷನ್ ಬಂದು ತೀನರ್ಸಿಪುರ ನೋಡಿ, ಇಲ್ಲಿಗೆ ಬಂದು ಹೆಂಡ್ ಆಗುತ್ತೆ. ಆ ಹಿಂದ್ಗಡೆ ಕ್ರಾಪ್ ಹಾಕಿದಾರಲ್ಲ ಕೋಕೋನಟ್ಸ್, ಕಬ್ಬು ಏನಿದೆಯೋ ಅದು ಹೆಂಡ್ ಅದು ಹಿಂಭಾಗಕ್ಕೆ. ಇನ್ನು ಖಾಲಿ ಲ್ಯಾಂಡ್ ಏನಿದೆ, ಎಂಟಿ ಲ್ಯಾಂಡ್ ಏನಿದೆಯೋ ಇದು. ಇದು ಪಂಪ್ಸೆಟ್ ಇಲ್ಲದೆ ಇರೋದ್ರಿಂದ ಇವ್ರೇನು ಮಾಡ್ತಾರೆ, ಒಂದು ಕ್ರಾಪ್ ಭತ್ತ ಹಾಕಂತಾರೆ. ಅದಾದಮೇಲೆ ಇವಾಗ ಮಳೆ ಒಂದು ಆಶ್ರಯಕ್ಕೆ ಉದ್ದು, ಹಸಿರು, ಅಲಸಂದೆ ಈ ಥರ ಎಲ್ಲ ಹಾಕಂತಾರೆ. ಪಂಪ್ಸೆಟ್ ಮಾಡಿ ಇಟ್ಕೊಂಡ್ರೆ ಏನು ಬೇಕು ಹಾಕೋಬೋದು ನೋಡಿ. ಇದು ಈ ಲ್ಯಾಂಡು, ಈ ಲ್ಯಾಂಡ್ಗೆ ಅಟ್ಯಾಚ್ ಆಗಿ ಇರ್ತಕ್ಕಂಥ ಒಂದು ಲ್ಯಾಂಡು. ಇಲ್ಲೆಲ್ಲ ನನಗೆ ಗೊತ್ತಿರೋ ಮಟ್ಟಿಗೆ ಒಂದು 75% ಎಲ್ಲ ಪಂಪ್ಸೆಟ್ ಮಾಡಿಟ್ಕೊಂಡಿರ್ತಕ್ಕಂಥವ್ರೆ ನೋಡಿ. ಒಳ್ಳೆ ವಾಟ್ರ್ ಆಗುತ್ತೆ, ಒಂದು 200-300 ಅಡಿಗೆಲ್ಲ ಒಳ್ಳೆ ವಾಟ್ರ್ ಆಗುತ್ತೆ. ಜೊತೆಗೆ ಒಂದು ಹೈವೇ ಏನಿದೆ, ಕಿನರ್ಸಿಪುರ ಟು ನಂಜನಗೂಡು ಹೈವೇ ಏನಿದೆ, ಹೈವೇಯಿಂದ ಒಂದು 300-400 ಅಡಿಯಷ್ಟು ಅಂತರ ಆಗ್ಬೋದು ಅಷ್ಟೇ. ಇಲ್ಲೇ ಫಾರ್ಮ್ ಹೌಸ್ ಮಾಡ್ಕೊಳ್ಬೇಕಾದ್ರೆ ಇಲ್ಲೇ ಇರ್ಬೋದು, ಯಾಕಂದರೆ ಊರಿಗೆ ಭಾಳ ಹತ್ತಿರ ಇದೆ. ಇಲ್ಲಿಂದ ಊರು ಇನ್ನೊಂದು 1/2 ಕಿಲೋಮೀಟರ್ಷ್ಟು ಆಗುತ್ತೆ ಅಷ್ಟೇ ನೋಡಿ. ಇದೇ ರಸ್ತೆ, ಇದೇ ಆಸ್ತಿ, 1.5 ಎಕರೆ ಅಂದರೆ 2 ಭಾಗ. ಅಂದರೆ ಒಂದು ತಾಯಿ ಮಕ್ಕಳಿವರು ಇಬ್ಬರು, ಒಬ್ಬರಿಗೆ 30 ಕುಂಟೆ 30 ಕುಂಟೆ ಇಬ್ಬರಿಗೆ. ಇನ್ನು ಆ ಕಡೆದು ಒಬ್ಬನ ಭಾಗ ಅಂದರೆ ಅವನು ಕೂಡ ಇವರ ಒಂದು ಗುಟ್ಟೋನೇ.
ಮೂರು ಜನ ಹಣ ತಂದಿರು, ಅದರಲ್ಲಿ ಎರಡು ಭಾಗ ಒಂದೂವರೆ ಎಕರೆ ಈಗ ಅಲ್ಲಿ ಪ್ರೆಸೆಂಟ್ ಆಗ ಅಂತಿದ್ದು. ನಾಳೆ ದಿನ ಅದು ಹಾಕ್ಬೋದು, ಆಗದೆ ಇರ್ಬೋದು, ಅದನ್ನು ನಾವು ಹೇಳಕ್ಕೆ ಆಗಲ್ಲ. ಈ ಥರ ಇದೆ, ಒಂದು ಈಸ್ಟ್ ಫೇಸಿಂಗ್ ಆದಂಗಿದೆ ಲ್ಯಾಂಡು. ಸೊ ಕಬಿನಿ ವಾಟರ್ ಆಗಂತ ಒಂದು ಆಸ್ತಿ, ಒಳ್ಳೆ ಲ್ಯಾಂಡು, ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಲ್ಯಾಂಡ್ ಅಂತ ಹೇಳ್ಬೋದು. ಈ ಒಂದು ರಸ್ತೆಗೆ ಅಂಟ್ಕೊಂಡಂಗೆ ಇದು ಸಂಪೂರ್ಣ ಬ್ಲ್ಯಾಕ್ ಅಲ್ಲ, ಸಂಪೂರ್ಣ ರೆಡ್ ಅಲ್ಲ, ಆ ಥರ ಇದೆ. ಒಂಥರ ಬ್ರೌನ್ ಮಿಕ್ಸಿತ ಮಣ್ಣು, ಆಮೇಲೆ ನಿಮಗೆ ವಾಟ್ರದ್ದು ವಸ್ತು ಆಗಲ್ಲ ಇದು. ಸೊ ಹಾಗಾಗಿ ಇಲ್ಲಿ ಕೋಕೋನಟ್ಸ್ ಹಾಕೋಬೋದು, ಅಡಕೆ ಹಾಕ್ಬೋದು, ಇನ್ನಿತರ ಯಾವುದೇ ಕ್ರಾಪ್ ಕೂಡ ಹಾಕೋಬೋದು. ಭಾಳ ಚೆನ್ನಾಗಿದೆ, ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಲ್ಯಾಂಡ್ ಅಂತ ಹೇಳ್ಬೋದು. ಓಕೆ, ಥ್ಯಾಂಕ್ ಯು ಸರ್.